ಈಕೆ ಅಪರೂಪದ ಸಾಹಸಮಯ ಸಾಧಕಿ ಮಹಿಳೆ. ಅಡಿಕೆ ಮರವೇರಿ ಔಷಧ ಸಿಂಪಡಣೆ ಮಾಡುವುದು ಇವರಿಗೆ ಸಲೀಸು. ಸಾಹಸಮಯ ಕಾಯಕವಾದ ಅಡಿಕೆ ಮರವೇರಿ ಔಷಧ ಸಿಂಪಡಿಸುವ ಕೆಲಸ ಮಾಡಿ ಜನರ ಗಮನ ಸೆಳೆತಿರುವವರು ಸುಳ್ಯ ಅಡ್ಕಾರ್ ಕೋಣಡ್ಕ ಪದುವಿನ ಚಂದ್ರಲೇಖ. ಅಡಿಕೆ ಮರವೇರುವುದು ಔಷಧ ಸಿಂಪಡಿಸುವುದು ಪುರುಷರು ಮಾತ್ರ ಮಾಡುವ ಕೆಲಸ. ದಿನಪೂರ್ತಿ ಮರದ ಮೇಲೆ ನಿಂತು ಕೈಯಲ್ಲಿ ಪಂಪ್ನ ಕಂಟ್ರೋಲರ್ ಹಿಡಿದು ಔಷಧ ಸಿಂಪಡನೆ ಮಾಡುವುದು ತ್ರಾಸದಾಯಕ ಕೆಲಸ. ಇದಕ್ಕೆ ವಿಶೇಷವಾದ ಪರಿಣಿತಿ ಅಭ್ಯಾಸ ಅಗತ್ಯ. ಈ ಸಾಹಸಮಯ ಕೆಲಸವನ್ನ ಚಂದ್ರಲೇಖ ಕಳೆದ 3 ವರ್ಷದಿಂದ ಮಾಡುತ್ತಾ ಬರ್ತಿದ್ದಾರೆ. ಬಳೆತೊಡುವ ಕೈಗಳು ದೇಶವನ್ನ ಆಳಬಲ್ಲದು, ಹೆಣ್ಣು ಅಬಲೆಯಲ್ಲ ಸಫಲ ಎಂದು ಹಲವಾರು ಮಂದಿ ಮಹಿಳೆಯರು ಸಾಧಿಸಿ ತೋರಿಸಿದ್ದಾರೆ. ಇದೀಗ ಆಕಾಶದೆತ್ತರಕ್ಕೆ ಬೆಳೆದು ನಿಂತ ಅಡಕೆ ಮರದ ತುತ್ತ ತುದಿಗೆ ಏರಿ ಅಡಕೆ ಗೊನೆಗಳಿಗೆ ಔಷಧವನ್ನ ಸಿಂಪಡಿಸಿ ಅಡಕೆಯನ್ನ ಕೊಳೆ ರೋಗದಿಂದ ರಕ್ಷಿಸಬಲ್ಲದು ಎಂದು ಈ ಮಹಿಳೆ ತೋರಿಸಿಕೊಟ್ಟಿದ್ದಾರೆ. ಸುಳ್ಯ ತಾಲೂಕಿನಲ್ಲಿ ಅಡಿಕೆಯೇ ಆರ್ಥಿಕ ಮೂಲವಾದ ಬೆಳೆ. ಅಡಕೆಗೆ ಔಷಧ ಸಿಂಪಡಣೆ ಮಾಡುವುದು ಮತ್ತು ಅಡಕೆ ಕೊಯ್ಯಲು ನುರಿತ ಕೆಲಸಗಾರರು ಸಿಗುವುದು ಕಷ್ಟ. ಇರುವ ಬೆರಳೆಣಿಕೆಯ ಕೆಲಸಗಾರರಿಗೆ ಹೆಚ್ಚು ಬೇಡಿಕೆ, ಅಲ್ಲದೆ ಅವರಿಗೆ ಸಂಬಳ ಕೂಡ ಅಧಿಕ ನೀಡುವ ಪರಿಸ್ಥಿತಿ. ಇಂತಹ ಪರಿಸ್ಥಿತಿಯಲ್ಲಿ 3 ವರ್ಷದ ಹಿಂದೆ ನಾಗಪಟ್ಟಣದಲ್ಲಿರುವ ಆನಂದಗೌಡ ಎಂಬುವರ ಅಡಿಕೆ ತೋಟಕ್ಕೆ ಮದ್ದು ಬಿಡಲು ಜನ ಸಿಗದಿ ಅಡಿಕೆಗೆ ಕೊಳೆ ರೋಗ ಬಂದು ದರಶಾಯಿಯಾಗಿ ನಾಶವಾಯಿತು. ಬೇರೆ ದಾರಿ ಕಾಣದಿದ್ದಾಗ ಅಡಿಕೆ ಮರವೇರುವ ಮೆಷಿನ್ ಅನ್ನು ಖರೀದಿಸಿ ಅಡಿಕೆ ಮರವೇರಲು ಚಂದ್ರಲೇಖ ಆರಂಭಿಸಿದ್ರು. ಇವರ ಅಕ್ಕ ರತ್ನಾವತಿ ಮತ್ತು ಭಾವ ಆನಂದಗೌಡ ಇವರಿಗೆ ಪ್ರೋತ್ಸಾಹ ನೀಡಿದ್ರು. ಇವರಿಬ್ಬರ ಪ್ರೋತ್ಸಾಹ ಮತ್ತು ಬೆಂಬಲದಿಂದ ಮರ ಏರುವ ಕಾಯಕವನ್ನ ಕರಗತ ಮಾಡಿಕೊಂಡ ಇವರು ತಮ್ಮ ತೋಟಕ್ಕೆ 3 ವರ್ಷಗಳಿಂದ ವರ್ಷಕ್ಕೆ 2 ಬಾರಿಯಂತೆ ಔಷಧ ಸಿಂಪಡನೆ ಮಾಡುತ್ತಿದ್ದಾರೆ. ಮದ್ದು ಬಿಡುವ ಈ ಕೆಲಸವನ್ನು ಮಾಡ್ತಾ ಇದ್ದೇನೆ. ಯಾಕೆಂದ್ರೆ ನಮ್ಮ ತೋಟದಲ್ಲಿ ಈಗ ಅಡಿಕೆ ಫಸಲು ಚಂದ ಇದ್ರು ಚೆನ್ನಾಗಿದ್ರು ಅದು ರೋಗ ಹಿಡಿದು ಅದು ಬೀಳ್ತಾ ಇರ್ತದೆ. ಅದನ್ನು ನೋಡಿ ನಮಗೆ ತುಂಬಾ ಬೇಸರ ಆಗ್ತದೆ. ನಮಗೆ ಬೇರೆ ಉತ್ಪತ್ತಿ ಇಲ್ಲ. ಅಡಿಕೆ ಎಲ್ಲ ಉದುರಿ ಕೆಳಗಿದ್ರೆ ನಾವು ಹೇಗೆ ಬದುಕುವುದು? ಆದ ಕಾರಣ ನಾನೇ ಪ್ರಯತ್ನ ಪಟ್ಟು ಈ ರೀತಿ ಹತ್ತಿ ಇದು ಮದ್ದು ಬಿಡುವ ಈ ಸೂತ್ರವನ್ನು ನಾನೇ ಕಂಡುಕೊಂಡೆ. ಸುಳ್ಯ ಕೆಬಿಜಿ ಸಂಸ್ಥೆಯಲ್ಲಿ ಉದ್ಯೋಗಿಯಾಗಿರುವ ಚಂದ್ರಲೇಖ ರಜಾ ದಿನಗಳಲ್ಲಿ ಔಷಧ ಸಿಂಪಡಿಸುವ ಕೆಲಸವನ್ನ ಮಾಡುತ್ತಿದ್ದಾರೆ. ಇತರರ ತೋಟಗಳಿಗೆ ಔಷಧ ಸಿಂಪಡಿಸಲು ಇಲ್ಲಿಯವರೆಗೆ ಹೋಗಿರಲಿಲ್ಲ. ಅನಿವಾರ್ಯವಾದರೆ ಹೋಗಿ ಕಾಯಕ ಮಾಡುವ ಆತ್ಮವಿಶ್ವಾಸ ಮತ್ತು ಧೈರ್ಯ ಇದೆ ಎನ್ನುವ ಇವರು ಮೆಷಿನ್ ಬಳಸಿ ಅಡಕೆ ಮರವನ್ನ ಏರಿದಾಗ ಯಾವುದೇ ರೀತಿಯ ಭಯವಾಗುವುದಿಲ್ಲ. ಇಷ್ಟು ಎತ್ತರಕ್ಕೆ ಏರಿದಿನೆಲ್ಲ ಎನ್ನುವ ಖುಷಿ ಮತ್ತು ಹೆಮ್ಮೆ ಉಂಟಾಗ್ತದೆ. ಆರಂಭದಲ್ಲಿ ಅಡಕೆ ಮರವೇರುವಾಗ ನಾಚಿಕೆ ಮುಜುಗರ ಉಂಟಾದ್ರೂ ಕ್ರಮೇಣ ಮಾಯವಾಯಿತು. ನಿರಂತರ ಅಭ್ಯಾಸದಿಂದ ಇದು ಸಾಧ್ಯವಾಗಿದೆ. ಅಡಕೆ ಕೊಯ್ಯುವ ಕೆಲಸ ಇಲ್ಲಿಯವರೆಗೆ ಮಾಡಿಲ್ಲ. ಅದರ ತಂತ್ರಗಾರಿಕೆ ವಿಧಾನ ಎಲ್ಲವೂ ಗೊತ್ತಿದೆ. ಅನಿವಾರ್ಯವಾದ್ರೆ ಕೊಯ್ಯಬಹುದು. ಅದರ ಜೊತೆಗೆ ಅಡಕೆ ಸುಲಿಯುವುದು ತೋಟದ ಎಲ್ಲಾ ಕೆಲಸಗಳು ಗೊತ್ತಿದೆ ಎನ್ನುತ್ತಾರೆ. ಆನಂದಗೌಡರ ತೋಟದಲ್ಲಿ 600 ಅಡಕೆ ಮರಗಳಿದ್ದು ಅದಕ್ಕೆ 2 ದಿನದಲ್ಲಿ ಚಂದ್ರಲೇಖ ಔಷಧ ಸಿಂಪಡಣೆ ಮಾಡಿ ಮುಗಿಸುತ್ತಾರೆ. ಪ್ರಥಮ ಬಾರಿ 2 ಬ್ಯಾರೆಲ್, ಎರಡನೇ ಬಾರಿ 3 ಬ್ಯಾರೆಲ್ ಔಷಧ ಬಿಡುತ್ತಿದ್ದಾರೆ. ಎರಡನೇ ಸಲ ಬಿಡುದಾದ್ರೆ ಅವರು 3 ಬ್ಯಾರೆಲ್ ಬಿಡ್ತಾರೆ. ಇದು ನಾನು 2 ದಿವಸದಲ್ಲಿ ಬಿಡ್ತೇನೆ. ಎಷ್ಟು ಬ್ಯಾರೆಲ್ ಅಂದ್ರೆ 3 ಬ್ಯಾರೆಲ್. ಫಸ್ಟ್ ದಿನ ಸಲ ಆದ್ರೆ ಒಂದು ಬ್ಯಾರೆಲ್, 2 ಬ್ಯಾರೆಲ್, ಎರಡನೇ ಟೈಮ್ ಆದ್ರೆ 3 ಬ್ಯಾರೆಲ್. ಅದನ್ನು 2 ದಿವಸದಲ್ಲಿ ಮುಗಿಸ್ತೇನೆ. ಇವರಿಗೆ ಅಕ್ಕ ರತ್ನಾವತಿ, ಭಾವ ಆನಂದಗೌಡ, ಮಕ್ಕಳಾದ ನವೀನ, ತ್ರಿವೇಣಿ ಔಷಧ ಸಿಂಪಡಣೆಯ ವೇಳೆ ಸಹಾಯವನ್ನ ಕೂಡ ಮಾಡ್ತಿದ್ದಾರೆ. ಪದ್ಮನಾಭ ವಿಪೋನ್ಯೂಸ್ ಟೆಂಟ್ ಪೋಸ್ 7 ಸುಳ್ಯ.